ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಏನು ನೋಡ್ತಾ ಇದ್ದೀರಾ? ರವೆ ದೋಸೆ ಇದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಹೋಟ್ಲಲ್ಲಿ 50-60 ರೂಪೀಸ್ ಕೊಟ್ಟು ಒಂದೇ ಒಂದು ರವೆ ರೊಟ್ಟಿ ಯಾಕೆ ಮಾಡಬೇಕು? ಬನ್ನಿ ಮನೇಲೇ ಮಾಡೋಣ, ಎಲ್ಲರೂ ತಿನ್ಬೋಣ. ಹೇಗೆ ಮಾಡೋದು ಅಂತ, ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೀಗ 1 ಕಪ್ ರವೆ ತೊಗೊಂಡಿದ್ದೀನಿ. ಬಾಂಬೆ ರವೆ ಕರೆಕ್ಟಾಗಿ 1 ಕಪ್ ಇರಲಿ ಇದು. ಸೊ 1 ಕಪ್ ಬಾಂಬೆ ರವೆ ಹಾಕ್ಕೊಳ್ಳೋಣ. ಇದೇ ಕಪ್ಪಲ್ಲಿ 1/2 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಈ ಅಕ್ಕಿ ಹಿಟ್ಟು ನಾರ್ಮಲ್ ಆಗಿರೋ ಅಂಗಡಿ ಅಕ್ಕಿ ಹಿಟ್ಟೆ. ಮತ್ತು ಅದೇ ಬೌಲಲ್ಲಿ 1/4 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ಮೂರನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ಹೇಳ್ತಾ ಇರೋ ಅಳತೆಯಲ್ಲೇ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಹೋಟ್ಲುಗಿಂತ ಸೂಪರಾಗಿರುತ್ತೆ. ಇವಾಗ ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ 1-2 ವರೆಗೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಳ್ಳಿ, ಸೊ ದಟ್ ಅದು ಬೈಕ್ ಸಿಕ್ಕಲ್ಲ. ತುಂಬ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಒಂಚೂರು ಮೆಣಸು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮೆಣಸನ್ನು ಸ್ವಲ್ಪ ಕುಟ್ಟಿ ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು. ಈಗ ಸಣ್ಣದಾಗಿ ಹೆಚ್ಕೊಂಡಿರೋ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ. ಸೂಪರಾಗಿರುತ್ತೆ. ಇಷ್ಟೇ ಇದಕ್ಕೆ ಮಾಡಬೇಕಾಗಿರೋದು. ಇವಾಗ ಯಾವ ಕಪ್ಪಲ್ಲಿ ನಾನು ರವೆ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ 4 ಕಪ್ಪಷ್ಟು ನೀರು ಹಾಕ್ಕೋಬೇಕು. ನೋಡಿ, 1, 2, 3, 4 ಕಪ್ ನೋಡಿದ್ರ. ಸೊ 4 ಕಪ್ಪು ಕರೆಕ್ಟಾಗಿರುತ್ತೆ ನಮ್ಮ ಮೆಷರ್ಮೆಂಟ್ಗೆ. ರವೆ ಎಲ್ಲ ತುಂಬ ಚೆನ್ನಾಗಿ ಈ ನೀರಲ್ಲಿ ನೆಂದು ದಪ್ಪ ಆದಾಗ ಬ್ಯಾಟರ್ ಕೂಡ ದಪ್ಪ ಆಗುತ್ತೆ. ಸೊ ತುಂಬ ತೆಳ್ಳಗಂತೂ ಇರೋದಿಲ್ಲ, ಇಲ್ಲ ತುಂಬ ತಿಕ್ಕಾಗೂ ಇರೋದಿಲ್ಲ ಈ ಬ್ಯಾಟರು. ನಿಮಗೆ ತುಂಬ ತಿಕ್ಕಾಗಿದೆ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆದರೆ ಗಟ್ಟಿಯಾಗಿ ಮಾತ್ರ ಇರಬಾರ್ದು. ನೋಡಿ, ಇವಾಗ ಇದನ್ನು ನಾನು 15 ನಿಮಿಷ ಹಾಗೆ ಬಿಡ್ತೀನಿ. ಚೆನ್ನಾಗಿ ಕಲಸ್ಬಿಟ್ಟು ಆಮೇಲೆ ಮುಚ್ಚಿಡಿ. ಈಗ 15 ನಿಮಿಷ ಆದಮೇಲೆ ರವೆ ಎಲ್ಲ ತುಂಬ ಚೆನ್ನಾಗಿ ನೀರಲ್ಲಿ ನೆಂದು ದಪ್ಪ ಆಗಿ ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ಬರಬೇಕು. ತುಂಬ ಗಟ್ಟಿಯಾಗಿದ್ದರೆ ನೀರು ಹಾಕ್ಕೋಬೋದು. ಸೊ ಬನ್ನಿ, ಇವಾಗ 1 ಹೆಂಚು ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಕ್ರಿಸ್ಪಿಯಾಗಿ ರುಚಿಯಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ತುಪ್ಪ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ಹೆಂಚು ಚೆನ್ನಾಗಿ ಕಾಯಬೇಕು. ಕಾಯೋಕ್ಕೆ ಮುಂಚೆನೇ ನೀವು ದೋಸೆನ ಹಾಕಬೇಡಿ, ಯಾಕಂದರೆ ಚೆನ್ನಾಗಿ ಹೆಂಚು ಕಾಯ್ದೆ ನಾವೇನಾದರೂ ದೋಸೆ ಹಾಕಿದ್ರೆ ಅದು ಹೆಂಚಿಗೆ ಅಂಟ್ಕೊಂಡು ಎತ್ತಕ್ಕಾಗೋದಿಲ್ಲ, ಸೊ ವೇಸ್ಟ್ ಆಗುತ್ತೆ. ಸೊ ಚೆನ್ನಾಗಿ ಕಾಯಲಿ. ನಾವು ಹೋಟ್ಲಲ್ಲಿ ಮಾತ್ರ ಯಾಕಪ್ಪ ಇಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಳ್ತೀವಲ್ವಾ, ಕೆಲವೊಂದು ಈ ಟಿಪ್ಸನ್ನು ನಾವು ಮಾಡಲೇಬೇಕು. ಆವಾಗ ಹೋಟ್ಲಿಗಿಂತ ತುಂಬ ರುಚಿಯಾಗಿ ಒಳ್ಳೆ ಕನ್ಸಿಸ್ಟೆನ್ಸಿನಲ್ಲಿ ನಮಗೆ ತಿಂಡಿಗಳಾಗತ್ತೆ. ನೋಡಿ, ಇವಾಗ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ಒಂದು ಆ್ಯಡೆಡ್ ಫ್ಲೇವರು, ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಇದೇ ಥರ ಒಂದ್ಸತಿ ಮಾಡಿ ನೋಡಿ. ಸ್ವಲ್ಪ ಅದೇನು ತುಂಬ ಫ್ರೈ ಆಗಬೇಕಂತ ಇಲ್ಲ, ಜಸ್ಟ್ ಎಣ್ಣೆನಲ್ಲಿ ಒಂಚೂರು ಉದುರಿಸಿದ್ರೆ ಸಾಕು. ಇವಾಗ ಇದ್ರ ಮೇಲೆ ನಾನು ಬಾಂಬೆ ರವೆ ಮಾಡಿದ್ದೀನಿ, ಅದನ್ನು ಸುಮ್ಮನೆ ಸ್ವಲ್ಪ ಸ್ಪೂನ್ಗೆ ಮಾಡ್ತಾಯಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಬರುತ್ತೆ ಗೊತ್ತಾ? ಸೊ ಈ ಮೆಥಡ್ನ ಯೂಸ್ ಮಾಡಿದ್ದೀನಿ. ಇದು ರವೆ ಹಾಕಿದ್ಮೇಲೆ ತುಂಬ ಒಬ್ಬರು ಬೇಕಂತ ಇಲ್ಲ. ಸೊ ಅವಾಗವಾಗ ಪ್ರತಿ ಸತಿ ನೀವು ದೋಸೆ ಹಾಕಬೇಕಾದ್ರೆ ಚೆನ್ನಾಗಿ ಕಲಸ್ಕೊಂಡು ಈ ಥರ ಹಾಕಬೇಕು. ನೋಡಿ, ಈ ಥರ ಮಧ್ಯ ಮಧ್ಯ ಗ್ಯಾಪ್ ಬಿಡಿ, ಸೊ ದಟ್ ಅದ್ರ ಚೆನ್ನಾಗಿ ಬೇಯೋದಕ್ಕೆ ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾವಿನಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಕ್ರಿಸ್ಪಿಯಾಗಿ ಆಗಬೇಕಂದ್ರೆ ಈ ಥರ ಮಧ್ಯ ಮಧ್ಯ ಸ್ವಲ್ಪ ಗ್ಯಾಪ್ ಇದ್ರೇ ಚೆಂದ. ಇದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಮುಚ್ಚಿಟ್ಬಿಡೋಣ. 1 ನಿಮಿಷ 1.5 ನಿಮಿಷ ನೋಡಿ ಎಷ್ಟು ಚೆನ್ನಾಗಿ ಮೇಲೆಲ್ಲನೂ ಬೆಂದಿರುತ್ತೆ.
ಕ್ರಿಸ್ಪಿಯಾಗಿ ಗೋಲ್ಡನ್ ಬ್ರೌನ್ ಆಗಿರುತ್ತೆ. ಇದನ್ನು ಈ ಥರ ಮಡಚಿ ನಾವು ಸರ್ವ್ ಮಾಡಿದ್ರೆ ಆಯಿತು. ಇದಕ್ಕೆ ಕಾಯಿ ಚಟ್ನಿ, ಪುದೀನ ಚಟ್ನಿ, ಟೊಮೆಟೊ ಚಟ್ನಿ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು. ಆಸಮಾಗಿತ್ತು, ತುಂಬ ಚೆನ್ನಾಗಿತ್ತು. ಯು ವಿಲ್ ರಿಯಲಿ ಎಂಜಾಯ್. ಮಾಡಿ ನೋಡಿ, ತುಂಬಾ ಸುಲಭವಾಗಿ ಮಾಡ್ಬೋದು. ಕ್ರಿಸ್ಪಿಯಾಗಿ ಹೋಟೆಲ್ ರವೆ ದೋಸೆಗಿಂತ ಚೆನ್ನಾಗಿ ಬಂದಿದೆ ಖಂಡಿತ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಥ್ಯಾಂಕ್ ಯು ಸೋ ಮಚ್.